ಇದೇ ಸಂದರ್ಭದಲ್ಲಿ ಧವಳಗಿರಿಗೆ ತೇಜಸ್ವಿ ಸೂರ್ಯ ಭೇಟಿ ಕೊಟ್ಟರು, ಬಿಜೆಪಿ ರಾಜ್ಯಾಧ್ಯಕ್ಷರ ಜೊತೆ ಮಾತಾಡಿದ್ರು. ಅದಾದ್ಮೇಲೆ ಹೊರಗಡೆ ಬಂದು ನನ್ನ ಕೊಲೀಗ್ ಮಂಜು ಚಂದ್ರ ಜೊತೆ ಮಾತಾಡಿದ್ದಾರೆ. ಹಾಗಾದ್ರೆ ಏನ್ ಮಾತಾಡಿದ್ರು ತೇಜಸ್ವಿ ಸೂರ್ಯ, ಬನ್ನಿ ನೋಡೋಣ. ಬಿಜೆಪಿ ಸೌತ್ತಿನ ಅಭ್ಯರ್ಥಿ ಆಗಿರ್ತಕ್ಕಂಥ ತೇಜಸ್ವಿ ಸೂರ್ಯ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡ ಅತಿ ಯೂತ್ ಅಭ್ಯರ್ಥಿ ಅಂತ ಹೇಳ್ಬೋದು. ಅವರೇ ನಮ್ಮ ಜೊತೆಗಿದ್ದಾರೆ. ಸರ್, ಮೊದಲಿಗೆ ನಿಮಗೆ ಬಿ ಫಾರ್ಮ್ ಸಿಕ್ಕಿದೆ ಇವತ್ತು ಬೆಳಗಿನ ಜಾವ, ಏನಂತಂದ್ರೆ ಸರ್ ಯಡಿಯೂರಪ್ಪ ಅವರು ಜೊತೆಗೆ ಏನು ಮಾತಾಡಿದ್ರು? ಯಡಿಯೂರಪ್ಪನವರು ಪಕ್ಷದ ಅಧ್ಯಕ್ಷರು ಸಂಪೂರ್ಣವಾದ ಆಶೀರ್ವಾದ ಮಾಡಿದ್ರು, ಹೋಗಿ ಗೆದ್ದು ಬಾ ಅಂತ ಹೇಳಿ ಒಂದು ಬಹಳ ಆಶೀರ್ವಾದ ಮಾಡಿದ್ರು, ಧೈರ್ಯ ತುಂಬಿದ್ರು. ಬಹುಶಃ ನಮ್ಮ ಪಕ್ಷ ಅಲ್ಲದಲ್ಲೇ ಇದ್ರೆ ಇನ್ಯಾವ ಪಕ್ಷದಲ್ಲೂ ಕೂಡ ಒಬ್ಬ ಕಾರ್ಯಕರ್ತನನ್ನು ಗುರುತಿಸಿ ಈ ಪಕ್ಷದ ಬೆಳವಣಿಗೆಗೆ ಪಕ್ಷಕ್ಕೆ ಒಂದು ಬಹಳ ಅವಕಾಶ ಆಗುತ್ತೆ, ಈ ಕಾರ್ಯಕರ್ತನ ಬೆಳೆಸಬೇಕು ಅನ್ನುವಂಥ ದೃಷ್ಟಿಯಿಂದ ಪಕ್ಷದ ಈ ನಿರ್ಧಾರ ಇದೆ. ಬಹಳ ಕೃತಜ್ಞತೆ ಇದೆ ನನಗೆ ಇಡೀ ಪಕ್ಷದ ನಾಯಕತ್ವಕ್ಕೆ, ವಿಶೇಷವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಮತ್ತು ರಾಜ್ಯದಲ್ಲಿ ನಮ್ಮ ನಾಯಕರಾದಂಥ ಯಡಿಯೂರಪ್ಪನವರಿಗೆ, ಅಶೋಕ್ ಅವರಿಗೆ, ಸೋಮಣ್ಣ ಅವರಿಗೆ, ಸತೀಶ್ ರೆಡ್ಡಿ ಸರ್ಗೆ, ಎಲ್ರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ತೇಜಸ್ವಿನಿ ಅನಂತಕುಮಾರ್ ಅವರು ಸಂಪೂರ್ಣ ಆಶೀರ್ವಾದ ಬೆಂಬಲವನ್ನು ಮಾಡವರಿದ್ದಾರೆ. ಅನಂತಕುಮಾರ್ ಅವರು ನಮ್ಮನ್ನು ನನ್ನ ಹೈಸ್ಕೂಲ್ ದಿವಸದಿಂದ ಅವರು ನನ್ನನ್ನು ಬೆಳೆಸಿದಂಥವ್ರು. ಅಂಥವರು ಅಂತ ಮೇರು ನಾಯಕರು ಇದ್ದಂಥ ಕ್ಷೇತ್ರದಲ್ಲಿ ಇವತ್ತು ನನಗೊಂದು ನಿಂತ್ಕೊಳ್ಳುವಂಥ ಅವಕಾಶ ಸಿಕ್ತಿರುವಂಥದ್ದು ಯಾವುದೋ ನನ್ನ ಹಿಂದಿನ ಜನ್ಮದ ಪುಣ್ಯ ಅಷ್ಟೇ. ಆದ್ದರಿಂದ ಎಲ್ಲ ಮತದಾರರಲ್ಲಿ, ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ, ಎಲ್ಲ ನಾಯಕರಲ್ಲಿ ನನಗೆ ಸಹಕಾರವನ್ನು ನೀಡಿ ಒಂದು ಬಹಳ ದೊಡ್ಡದಾಗಿ ಒಂದು ಚುನಾವಣೆ ಬಿಜೆಪಿ ಪಕ್ಷದಲ್ಲಿ ಯಂಗೆಸ್ಟ್ ಕಾರ್ಯಕರ್ತರಾಗಿ ಗುರುತಿಸಿಕೊಂಡವ್ರು ನೀವು, ಯಾವ ರೀತಿ ಕೆಲಸಗಳನ್ನು ಮಾಡಿ ಈ ಮಟ್ಟಕ್ಕೆ ಬಂದಿರತಕ್ಕಂಥದ್ದು, ಜೊತೆಗೆ ತೇಜಸ್ವಿನಿ ಅನಂತಕುಮಾರ್ಗೂ ಮತ್ತು ನಿಮ್ಮ ನಡುವೆ ಯಾವ ರೀತಿಯ ಒಂದು ಸಂಬಂಧ ಇತ್ತು ಅಂದರೆ ಎಲ್ಲದಕ್ಕೂ ಪ್ರೋತ್ಸಾಹ ಇರ್ತಕ್ಕಂಥದ್ದು. ಇವತ್ತು ಕಾರ್ಯಕರ್ತರಲ್ಲಿ ಒಂದೇ ಒಂದು ಏನಂದ್ರೆ ತೇಜಸ್ವಿನಿ ಅನಂತಕುಮಾರ್ಗೆ ಯಾಕೆ ಟಿಕೆಟ್ ಕೊಡಲಿಲ್ಲ ಬಿಜೆಪಿ ಪಕ್ಷದವರು ಅಂತ? ತೇಜಸ್ವಿನಿ ಅನಂತಕುಮಾರ್ ಅವರು, ನಾನು ಹೇಳಿದ ಹಾಗೆ ಅನಂತಕುಮಾರ್ ಅವರು ನನ್ನನ್ನು ಒಂದು ಹೈಸ್ಕೂಲ್ನ ಸಂದರ್ಭದಿಂದ ನನ್ನನ್ನು ನೋಡಿರುವಂಥದ್ದು. ನಾನು ಫಸ್ಟ್ ಇಯರ್ ಪಿ ಯು ಸಿ ಅವಾಗಿದ್ದಾಗಲಿಂದನೂ ಅದಮ್ಯ ಚೇತನ ಯಾವ್ದಾದ್ರು ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಗುರುತಿಸುವಂಥದ್ದು, ಒಂದು ಆ್ಯಂಕರಿಂಗ್ ಮಾಡೋಕ್ಕೊಂದು ಬಂದು ಆಶೀರ್ವಾದ ಪಡೆದಿದ್ದಾರೆ. ನೀವು ಈಗಾಗಲೇ ಅಮರ್ ರಹೇ ಅಮರ್ ರಹೇ ಅಂತ ಹೇಳ್ತೀರಿ. ಅನಂತಕುಮಾರ್ ಅಮರ್ ರಹೇ, ಅನಂತ ಒಂದ್ ನಿಮಿಷ ಸುಧಾರಿಸ್ಕೊಳ್ಳಿ. ನಮ್ಮ ರಾಜ್ಯನ ದೇಶನ ಇಷ್ಟು ಚೆನ್ನಾಗಿ ಆಡಳಿತ ನಡೆಸಿ ಒಂದು ಒಂದು ರಾಜ್ಯಕ್ಕೆ ಹೆಸರು ಕೊಟ್ಟವರು, ಒಂದು ಎಲ್ಲ ಕೆಲಸವನ್ನು ಮಾಡಿ, ಒಳ್ಳೆ ಕೆಲಸವನ್ನು ಮಾಡಿ ಒಂದು ಬಿ ಜೆ ಪಿ ಪಕ್ಷಕ್ಕೆ ಹೆಸರು ಕೊಟ್ಟವರು ಅನಂತಕುಮಾರ್ ಅವರ ಅವರ ಧರ್ಮ ಪತ್ನಿಯಾದ ತೇಜಸ್ವಿನಿ ಅನಂತಕುಮಾರ್ ಅವರಿಗೆ ಟಿಕೆಟ್ ಕೊಡ್ತೀನಂತ ಹೇಳಿ ಈಗ ನೀವು ಬದಲಾವಣೆ ಮಾಡ್ತಾ ಇದ್ದೀರಲ್ಲ, ಇದು ತಪ್ಪು. ಅವರಿಗೆ ಕೊಡಿ, ದಯವಿಟ್ಟು ನಾವು ಒಳ್ಳೆ ಹೇಳ್ಬಿಟ್ಟು ಈಗ ಅವ್ರ ಮನೆಯವರಿಗೆ ಮೋಸ ಮಾಡ್ತಿದಾರಲ್ಲ, ಇದು ಕಾಣದ ಕೈಗಳ ಕೈವಾಡ ತಾನೆ. ಮತ್ತೆ ಅನಂತಕುಮಾರ್ ಅವ್ರು ಬರ ನೀವೀಗ ನಿಂತಿದ್ದೀರಿ, ಅವ್ರ ಅಭಿಪ್ರಾಯ ಏನಾಗಿದೆ? ಅವ್ರು ಏನು ಹೇಳಲ್ಲ, ಯಾವಾಗ್ಲೂ ದೇಶ ಮೊದಲು, ಪಕ್ಷ ಎರಡನೇ, ವ್ಯಕ್ತಿ ಮೂರನೇದು ಅಂತ ಹೇಳ್ತಾರೆ. ಆದ್ರೆ ಅದಮ್ಯ ಚೇತನ ಇವಾಗ 4 ವರ್ಷದಿಂದ ಸತತವಾಗಿ ಗಿಡಗಳನ್ನು ನೆಟ್ಕೊಂಡು ಪೋಷಣೆಯನ್ನು ಸಹ ಮಾಡ್ತಾ ಬರ್ತಿದೆ, ಅನೇಕ ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಇದೆ. ಇದುವರೆಗೂ ನಮ್ಗೆ ಅವ್ರು ಯಾರು ಕಾಣಿಸಿಲ್ಲ ಅದಮ್ಯ ಚೇತನದ ಜೊತೆ, ಅವ್ರು ಇನ್ನು ಮುಂದೆ ನಮ್ಮ ಜೊತೆ ಕಾಣಿಸ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದೀವಿ. ಸದ್ಯಕ್ಕೆ ತೇಜಸ್ವಿ ಸೂರ್ಯಗೆ ಬಿ ಫಾರ್ಮ್ ಕೊಟ್ಬಿಟ್ಟಿದ್ದಾರೆ, ಈಗ ನೀವು ಕೇಳೋದ್ರಿಂದ ಏನು ಪ್ರಯೋಜನ ಇಲ್ಲ? ನಾವು ಇಷ್ಟು ದಿನ ಕಷ್ಟಪಟ್ಟು ಮೇಡಮ್ ಅವ್ರು 4 ವರ್ಷದಿಂದ ಸಾಮಾಜಿಕ ಕಳಕಳಿಯಿಂದ ಎಷ್ಟು ಕೆಲಸ ಮಾಡ್ತಿದ್ದಾರೆ, 30 ವರ್ಷದಿಂದ ಅನಂತಕುಮಾರ್ ಅವ್ರ ಜೊತೆ ಜೊತೆಗೆ ಕೆಲಸ ಮಾಡ್ತಿದ್ದಾರೆ, ಇದಕ್ಕೆ ಬೆಲೆ ಇಲ್ವಾ? ಹೋರಾಟ ಹೇಗಿರುತ್ತೆ ಮುಂದೆ ಹೋರಾಟ? ನಾವು ಆತರ ಏನಿಲ್ಲ, ಅವರು ನಮ್ಮ ಜೊತೆ ಕೈ ಜೋಡಿಸ್ಲಿ ಅದಮ್ಯ ಚೇತನದ ಜೊತೆಗೆ, ತೇಜಸ್ವಿನಿ ಅನಂತಕುಮಾರ್ ಅವ್ರ ಜೊತೆಗೆ ಅವರು ಕೈ ಜೋಡಿಸ್ಬೇಕು ಸಾಮಾಜಿಕ ಕೆಲಸದಲ್ಲಿ ಅಂತ ಕೇಳ್ಕೊಳ್ತಾ ಇದೀವಿ. ಸೊ ಈ ರೀತಿಯಾದಂತಹ ಅಭಿಪ್ರಾಯ ವ್ಯಕ್ತವಾಗ್ತದೆ. ಅವರ ನಿವಾಸದ ಮುಂದೆ ನೀವು ನೋಡ್ತಿರ್ಬೋದು, ಒಂದ್ ಕಡೆ ತೇಜಸ್ವಿ ಸೂರ್ಯ ಮಾಧ್ಯಮಗಳೊಂದಿಗೆ ಮಾತನಾಡಿ ಭೇಟಿ ಕಟ್ಟಿ ಮುಗಿಸಿದ್ರೆ, ಮತ್ತೊಂದು ಕಡೆ ಅವರ ಬೆಂಬಲಿಗರು ನ್ಯಾಯ ಬೇಕು ಅನ್ನುವಂತಹ ಕೂಗನ್ನ ಹೇಳ್ತಿದ್ದಾರೆ. ಬೆಂಗಳೂರಿನ ಕ್ಯಾಮ್ರಸನ್ ಗೌಸ್ ಜೊತೆ ನಂದಿನಿ, ಪಬ್ಲಿಕ್ ಟಿವಿ. ಎಸ್, ನೀವು ನೋಡ್ತಿರುವಂತಹ ಬೆಳವಣಿಗೆ ತೇಜಸ್ವಿನಿ ಅನಂತಕುಮಾರ್ ಅವರ ಜಯನಗರದ ಮನೆ ಮುಂದೆ, ಅವರ ನಿವಾಸದ ಮುಂದೆ ಹಲವಾರು ಹೆಣ್ಣು ಮಕ್ಕಳು ಮತ್ತು ಎಲ್ಲ ಬಿ ಜೆ ಪಿ ಕಾರ್ಯಕರ್ತರು ಕೂಡ ಅವರ ಎಕ್ಸ್ಪೆಕ್ಟೇಷನ್ನು ಆಗಲಿಲ್ಲ ಅನ್ನೋದು ಒಂದು ಆಘಾತಕಾರಿ ಅವ್ರಿಗೆ ಆಕ್ರೋಶವನ್ನು ಹೊರಗಾಗ್ತಿದ್ದಾರೆ. ಈಗಲೂ ಕೂಡ ಪ್ರೊಟೆಸ್ಟ್ ನಡೀತಾ ಇದೆ. ಇನ್ನೊಂದು ಕಡೆ ತೇಜಸ್ವಿ ಸೂರ್ಯ ರಾಜ್ಯಾಧ್ಯಕ್ಷರನ್ನ ಭೇಟಿ ಮಾಡಿ ಬಿ ಫಾರ್ಮ್ ತೊಗೊಂಡು ನಾಮಿನೇಷನ್ ಫೈಲ್ ಮಾಡೋಕೆ ಅವರು ಹೋಗ್ತಿದ್ದಾರೆ. ಎಲ್ಲೋ ಒಂದು ಕಡೆ ಆ ಭಾಗದ ಭಾರತೀಯ ಜನತಾ ಪಕ್ಷದ ಭದ್ರ ಕೋಟೆ ಅದು, ಯಾಕೆಂದರೆ ಅನಂತಕುಮಾರ್ ಅವರು ಕಂಟೆಸ್ಟ್ ಮಾಡ್ತಿದ್ರು. ಅವರ ಮಡದಿ ತೇಜಸ್ವಿನಿ ಅನಂತಕುಮಾರ್ ಅವ್ರ ಹೆಸರೇ ಶಿಫಾರಸಾಗಿತ್ತು ಅಂದಮೇಲೆ ಇನ್ನೊಬ್ಬರ ಹೆಸರು ಶಿಫಾರಸ್ಸೇ ಆಗಿಲ್ಲ ಅನ್ನೋದಾದರೆ ಹೆಂಗೆ ತೇಜಸ್ವಿ ಸೂರ್ಯ ಪರಿಗಣಿಸಲಾಯಿತು, ಅವ್ರಿಗೆ ಹೆಂಗೆ ಟಿಕೆಟ್ ಕೊಡಲಾಯಿತು ಅನ್ನೋದೀಗ ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಕೇರಳ ಇದಕ್ಕೆ ಆನ್ಸರು ಅಂತ ಯಡಿಯೂರಪ್ಪನವ್ರು ಕೇಳಿದ್ರೆ ಬಿ ಜೆ ಪಿ ರಾಜ್ಯಾಧ್ಯಕ್ಷನ ನಂಗೆ ಗೊತ್ತೇ ಇಲ್ಲ,
ಏನಾಯ್ತು ಡೆಲ್ಲಿಲಿ ಅಂತ ಅವ್ರು ಕೈ ಚೆಲ್ತಾರೆ. ಅವ್ರನ್ನ ಕಡೆಗಣಿಸಿ ಅವ್ರಿಗೂ ಗೊತ್ತಾಗದೆ ಇನ್ನೇನು ನಡೀತೋ, ಇನ್ಯಾರ್ದಾರು ಕೈವಾಡ ಇದೆಯೋ, ತೆರೆಯ ಮರೆಯಲ್ಲಿ ಕಸರತ್ತು ಮಾಡ್ತಿರೋರು ಯಾರು, ಈಗ ಹೆಸರು ಕೇಳಿ ಬರ್ತಾ ಇರೋದು ಆರ್ ಎಸ್ ಎಸ್ನ ಸಂತೋಷ್. ಹಾಗಾಗಿ ಎಲ್ಲೆಲ್ಲಿ ಏನೇನು ಯಾರ್ಯಾರು ಹೇಗೆಲ್ಲ ಮಾಡ್ತಿದ್ದಾರೆ ಅನ್ನೋದೇ ಈಗ ದೊಡ್ಡ ಮಟ್ಟದ ಪ್ರಶ್ನೆ.